ನಮಸ್ಕಾರ. ನಾನು ಗಾಯತ್ರಿ ಸತ್ಯಶಿವ. ಪೊಳಲೀಸ್ ಕಿಚನ್ ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ಹವಾಮಾನ ತುಂಬಾ ಬದಲಾಗಿದೆ. ಈಗ ಬದಲಾದ ಹವಾಮಾನದ ಜೊತೆ ಶೀತ, ಕೆಮ್ಮು, ನೆಗಡಿ ಕೂಡ ಬರ್ತಿರತ್ತೆ. ಹಾಗಿದ್ದಾಗ ಮನೆಯಲ್ಲೇ ಆರೋಗ್ಯಕರವಾಗಿ ಸುಲಭದಲ್ಲಿ ಕಷಾಯವನ್ನು ಮಾಡಿ ಕುಡಿಯೋದ್ರಿಂದ ಇಮ್ಯುನಿಟಿ ಪವರ್ ಕೂಡ ಜಾಸ್ತಿ ಆಗೋದಕ್ಕೆ ಸಹಾಯ ಆಗತ್ತೆ. ಶೀತ, ಕೆಮ್ಮು, ನೆಗಡಿ ಹೀಗೆ ಎಲ್ಲದಕ್ಕೂ ಇವತ್ತಿನ ಈ ಕಷಾಯ ತುಂಬಾ ಸಹಕಾರಿ. ಹೇಗ್ ಮಾಡೋದು ಅಂತ ನೋಡೋಣ. ನಾನಿಲ್ಲಿ 5 ಅಮೃತ ಬಳ್ಳಿ ಎಲೆಗಳನ್ನು ತಗೊಂಡಿದ್ದೇನೆ. ಬಳ್ಳಿ ಸಮೇತವಾಗಿ ಎಲೆಗಳನ್ನು ತಗೊಳ್ಬೇಕು. ಒಂದು ವೇಳೆ ಅಮೃತ ಬಳ್ಳಿ ಸಿಗದೇ ಇದ್ರೆ ತುಳಸಿ ಎಲೆಯನ್ನು ಸಹ ಬಳಸಬಹುದು. ಒಂದು ಚಿಕ್ಕ ತುಂಡು ಕಲ್ಲು ಸಕ್ಕರೆ, 1 ಇಂಚು ಶುಂಠಿಯನ್ನು ಸಿಪ್ಪೆ ತೆಗೆದಿಟ್ಟಿದ್ದೇನೆ. ಇದನ್ನು ತುರಿಬೇಕು, ಇಲ್ದಿದ್ರೆ ಜಜ್ಜಿಯೂ ಸಹ ಹಾಕ್ಬೋದು. 1 ಚಮಚ ಕೊತ್ತಂಬರಿ ಬೀಜ ಹಾಗೂ 1.5 ಚಮಚ ಕಾಳು ಮೆಣಸು ಇವೆರಡನ್ನು ಕುಟ್ಟಿ ಪುಡಿ ಮಾಡಿಟ್ಟಿರ್ಬೇಕು. ಕೊನೆಯದಾಗಿ ಅರ್ಧ ಹೋಳು ನಿಂಬೆ ಹಣ್ಣು ಕೂಡ ಬೇಕಾಗತ್ತೆ. ಒಂದು ಪಾತ್ರೆಗೆ ಅರ್ಧ ಲೀಟರ್ ನೀರು ಹಾಕಿ ಕುದಿಸ್ಬೇಕು. ನೀರು ಕುದಿದ ನಂತರ ತುರಿದಿಟ್ಟಿರುವಂತಹ ಶುಂಠಿ ಹಾಕಿ, ಕಲ್ಲು ಸಕ್ಕರೆ, ಅಮೃತ ಬಳ್ಳಿಯನ್ನು ಕಟ್ ಮಾಡಿ ಹಾಕಿ, ನಂತರ ಕುಟ್ಟಿ ಪುಡಿ ಮಾಡಿಟ್ಟಿರುವ ಕೊತ್ತಂಬರಿ ಬೀಜ ಹಾಗೂ ಕಾಳು ಮೆಣಸು ಹಾಕಿ, ಅರಶಿನ ಪುಡಿ 1/4 ಚಮಚದಷ್ಟು ಸೇರಿಸಿ, ಅರಶಿನ ಪುಡಿ ಶುದ್ಧವಾಗಿದ್ರೆ ಮಾತ್ರ ಹಾಕಿ, ಇನ್ನು ಚೆನ್ನಾಗಿ ಮಿಕ್ಸ್ ಮಾಡಿ 5 ನಿಮಿಷ ಕುದಿಸ್ಬೇಕು. ಆಗ ಹಾಕಿರುವ ಪದಾರ್ಥಗಳ ಸತ್ವ ಪೂರ್ತಿಯಾಗಿ ಬಿಡ್ತಾ ಬರ್ತದೆ. ಇನ್ನು ಗ್ಯಾಸ್ ಫ್ಲೇಮ್ ಆರಿಸಿ ಬಿಸಿ ಇರುವಾಗಲೇ ಕುಡಿಬೇಕು. ಅಂದ್ರೆ ನಿಮ್ಗೆ ಎಷ್ಟು ಬಿಸಿ ಕುಡಿಯೋದಕ್ಕೆ ಆಗತ್ತೆ ಅಷ್ಟು ಬಿಸಿ ಇರುವಾಗಲೇ ಕುಡಿಬೇಕು. ಒಂದ್ಸಲಕ್ಕೆ ಎಷ್ಟು ಕಷಾಯ ಬೇಕು ಅಷ್ಟಕ್ಕೆ ಮಾತ್ರ ನಿಂಬೆ ರಸ ಸೇರಿಸಿ. ನಾನೀಗ 2 ಕಪ್ನಷ್ಟು ಕಷಾಯವನ್ನು ಶೋಧಿಸ್ತಾ ಇದ್ದೇನೆ. ಅಷ್ಟಕ್ಕೆ ಮಾತ್ರ ನಿಂಬೆ ರಸವನ್ನು ಹಾಕ್ತಾ ಇರೋದು. ಒಂದು 4 ರಿಂದ 5 ಹನಿ ನಿಂಬೆ ರಸ ಹಿಂಡಿದ್ರೆ ಸಾಕು. ಬೇಕಾದಾಗ ಪುನಃ ಕಷಾಯವನ್ನು ಬಿಸಿ ಮಾಡಿ ನಿಂಬೆ ರಸ ಸೇರಿಸಿ ಮಿಕ್ಕಿರುವ ಕಷಾಯವನ್ನು ಉಪಯೋಗಿಸಬಹುದು. 2 ವರ್ಷಕ್ಕಿಂತ ಮೇಲ್ಪಟ್ಟ ಮಕ್ಕಳಿಗೂ ಸಹ ಇದನ್ನು ಕೊಡಬಹುದು. ದಿವಸಕ್ಕೆ 2 ಬಾರಿ ಈ ಕಷಾಯವನ್ನು ಸೇವಿಸೋದ್ರಿಂದ ಪ್ರಾರಂಭಿಕ ಹಂತದಲ್ಲಿರುವ ಶೀತ, ಕೆಮ್ಮು, ನೆಗಡಿ ಖಂಡಿತವಾಗಿಯೂ ವಾಸಿ ಆಗತ್ತೆ. ಇವತ್ತಿನ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನಿಸಿದ್ರೆ ವಿಡಿಯೋಕ್ಕೊಂದು ಲೈಕ್ ಮಾಡಿ, ನಿಮ್ಮವರೊಂದಿಗೆ ಶೇರ್ ಮಾಡಿ, ಹಾಗೆಯೇ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.